ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ನೇಮ್ ಈಸ್ ಮಧು. ಐ ಥಿಂಕ್ ನನ್ನ ಚಾನಲಲ್ಲಿ ಬರ್ತಿರೋವಂಥ ಮೋಸ್ಟ್ ಸ್ಪೆಷಲ್ ವಿಡಿಯೋ ಇದು. ನನ್ನ ಲೈಫಲ್ಲಿ ಈ ಒಂದು ಸಿಚುವೇಶನ್ ಬರುತ್ತೆ ಅನ್ನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಕೈಯಲ್ಲಿ ಒಂದ್ಸರಿ ಮುಟ್ಬಿಡೋಣ ಅಂತ ಬಂದಿದ್ದೀನಿ. ಕನ್ನಡಕ್ಕೆ ಇದು ಐ ಥಿಂಕ್ ಫಸ್ಟ್ ಟೈಮ್ ಬಂದಿರೋದು ಕನ್ನಡ ಯೂಟ್ಯೂಬ್ ಚಾನಲ್ಗೆ. ಅದು ಆನಂದ್ ಆಡಿಯೋದವ್ರಿಗೆ ಬಂದಿರೋದು. ಸೊ ನಮ್ಮ ಶ್ಯಾಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫಾಲೋ ಅಪ್ ಮಾಡಿ 2 ದಿವಸದಿಂದ. ಆ್ಯಕ್ಚುಲಿ ನಾನೇ ಮಿಸ್ ಆದೆ. ಇವತ್ತು ಅವರು ಇದ್ದರು ಆಫೀಸಲ್ಲಿ, ಬಂದು ಮಾತಾಡಿಸಿ ಡೈಮಂಡ್ ಪ್ಲೇ ಬಟನ್ ಒಂದು ಸರಿ ಅನ್ಬಾಕ್ಸ್ ಮಾಡಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸೊ ಶ್ಯಾಮ್ ಅವರು ಇಲ್ಲಿದ್ದಾರೆ. ಸರ್ ಹಾಯ್. ಹಾಯ್. ನಮ್ಮ ಎಲ್ಲ ವ್ಯೂವರ್ಸ್ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ಹಾಯ್. ಥ್ಯಾಂಕ್ ಯು ಸೋ ಮಚ್. ಹೆಂಗಿದ್ದೀರಾ? ಚೆನ್ನಾಗಿದೆ ಸರ್, ನೀವಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಇದಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಕಣ್ಣಿಗೆ. ಬನ್ನಿ ಇದನ್ನೊಂದು ಸ್ವಲ್ಪ ಅನ್ಬಾಕ್ಸ್ ಮಾಡ್ಬೋಣ. ನನಗೇನು ಗೊತ್ತಾ, ಸಿಲ್ವರ್ ಪ್ಲೇ ಬಟನ್ ಬಂದಿದೆ. ನನಗೆ ಗೋಲ್ಡ್ ಬಟನ್ ತೊಗೊಳಕ್ಕೆ ಇನ್ನೂ ಎಷ್ಟು ವರ್ಷ ಆಗುತ್ತೋ. ಐ ಥಿಂಕ್ ಇನ್ನೂ 5 ವರ್ಷ ಆದರೂ ಪರವಾಗಿಲ್ಲ, ನಾನು ವೆಯ್ಟ್ ಮಾಡ್ತೀನಿ. ಬಟ್ ಇದು ಬಂದು ನಮ್ಮ ಲೈಫಲ್ಲಿ ತೊಗೊಳಕ್ಕಾಗುತ್ತೆ ಅನ್ನೋ ಗೊತ್ತಿಲ್ಲ. ಓಕೆನಾ? ಅಟ್ಲೀಸ್ಟ್ ಇದನ್ನು ನೋಡ್ಬಿಟ್ಟಾದ್ರೂ ಹೋಗೋಣ ಅಂತ ಬಂದಿದ್ದೀನಿ. ಸೊ ಸರಿ ಅನ್ಬಾಕ್ಸ್ ಮಾಡ್ತಾರೆ. ಇದು ಅವ್ರು ಕೊಟ್ಟರೋ ಲೆಟ್ರ್ ಅಲ್ವಾ? ಇದೊಂದು ಅದೇ ನಾರ್ಮಲಿ ಎಲ್ಲರಿಗೂ ಕೊಡ್ತಾರಲ್ಲ, ಯೂಟ್ಯೂಬ್ ಅವ್ರು ಕೊಟ್ಟಿದ್ದಾರೆ ಅಂತ, ಆ ಲೆಟರು. ಸೊ ಫೈನಲ್ ಆಗಿ ನಿಮಗೆ ಕಾಣ್ತಿರೋದು ಡೈಮಂಡ್ ಪ್ಲೇ ಬಟನ್. ತೆಗಿರುತ್ತೆ ಅದನ್ನು. ಹೆವಿಯಾಗಿದೆ. ನೋಡ್ತಿದ್ದೀರಾ, ಆನಂದ್ ಆಡಿಯೋ ಕಂಪನಿಯ ಕನ್ನಡದ ಮೊಟ್ಟ ಮೊದಲ ಡೈಮಂಡ್ ಪ್ಲೇ ಬಟನ್. 10 ಮಿಲಿಯನ್ಸ್ ಪಾಸ್ ಆದವ್ರಿಗೆ, ಅಂದರೆ 10 ಮಿಲಿಯನ್ಸ್ ಸಬ್ಸ್ಕ್ರೈಬರ್ಸ್ ಕ್ರಾಸ್ ಮಾಡಿರೋ ಪ್ರತಿಯೊಂದು ಯೂಟ್ಯೂಬ್ ಚಾನಲ್ಗೂ ಈ ಡೈಮಂಡ್ ಪ್ಲೇ ಬಟನ್ ಬರುತ್ತೆ. ಸೊ ನನಗೆ ಸಿಲ್ವರ್ ಪ್ಲೇ ಬಟನ್ನು ಸೇಮ್ ಕಲರು, ಮೆಟೀರಿಯಲ್ ಚೇಂಜ್ ಅಷ್ಟೇ. ಇದನ್ನು ನಾನು ಒಂದ್ಸರಿ ಎತ್ಕೊಂಡ್ಬಿಡ್ತೀನಿ. ಐ ಥಿಂಕ್ ಇದು ತುಂಬ ಹೆವಿ ಇದೆ. ನನಗನ್ಸುತ್ತೆ ಒಂದು 7-8 kg ಇರ್ಬೋದು. ಅಷ್ಟು ತೂಕ ಇತ್ತು ನೋಡಿ. ಚೆನ್ನಾಗಿದೆಯಾ? ಹೆಂಗಿದೆ ಕಮೆಂಟ್ ಹಾಕಿ. ಕನ್ನಡದ ಫಸ್ಟ್ ಡೈಮಂಡ್ ಪ್ಲೇ ಬಟನ್. ತುಂಬ ಖುಷಿ ಆಗ್ತಿದೆ ಹಿಡ್ಕೊಳ್ಳೋಕ್ಕೆ ಇಷ್ಟು ಖುಷಿ ಆಗುತ್ತೆ ಅಂತಂದರೆ ನಮ್ಮ ಮನೆ ಮುಂದೆ ಬಂದ್ಬಿಟ್ರೆ ಹೆಂಗಿರುತ್ತೆ? ಏನು ಸರ್, ವಿಶ್ ಮಾಡಿ ಸರ್ ಬರಲಿ ಅಂತ. ಜೀವನದಲ್ಲಿ ಯಾವತ್ತಾದ್ರೂ ಒಂದು ದಿವಸ ಇದನ್ನು ತಗೋಬೇಕು ಅಂತ ಒಂದು ಆಸೆ. ಆಲ್ ದಿ ಬೆಸ್ಟ್ ಸರ್, 100% ಆಗುತ್ತೆ. ಥ್ಯಾಂಕ್ ಯು ಸೊ ಮಚ್. ಚೆನ್ನಾಗಿದೆ. ಒಂಥರ ನಿಮಗೆ ಈ ಫೀಲೇ ಬೇರೆ. ನನಗೆ ಸಿಲ್ವರ್ ಪ್ಲೇ ಬಟನ್ ಬಂದಾಗಲೇ ಎಮೋಷ್ನಲ್ ಆಗಿದೆ. ಯಾಕೆಂತಂದರೆ ನಮ್ಮ ಮನೆಯಲ್ಲಿ, ನನ್ನ ಫ್ಯಾಮಿಲಿಯಲ್ಲಿ ಯೂಟ್ಯೂಬ್ ಮಾಡ್ತಾ ಒಂದು ಸಿಲ್ವರ್ ಪ್ಲೇ ಬಟನ್ ಅವಾರ್ಡ್ ತೊಗೊಂಡಿದ್ದು ಫಸ್ಟ್ ಪರ್ಸನ್ ನಾನೇ. ನೆಕ್ಸ್ಟು ಗೋಲ್ಡ್ ಟ್ರೈ ಮಾಡೋಣ. ಸದ್ಯಕ್ಕೆ ಸರ್ ನೋಡ್ಬೋದು ಅಷ್ಟೇ ಸರ್. ಇದನ್ನು ನೋಡಿ, ಗಿಫ್ಟ್ ಕೊಟ್ಟರೆ ತಗೊಂಡ್ಬರ್ತೀನಿ. ಹಂಗೆ ರೆಕಾರ್ಡ್ ಮಾಡಿ. ಸರ್ ಇದು ಲಾಕ್ ಮಾಡಬೇಕು. ಸೂಟ್ಗೆ ಸ್ವಲ್ಪ ಹಿಡ್ಕೊಂಡ್ಬಿಡ್ತೀನಿ. ಕರೆಕ್ಟ್ ಇದು? ಹಾಂ. ಸೊ ಈ ಸೂಟ್ ಕೇಸ್ ಇಟ್ಕೊಂಡು ತಮಿಳ್ಗಳಲ್ಲಿ ಇಂಗ್ಲೀಷು, ಆಮೇಲೆ ಬೇರೆ ಬೇರೆ ದೇಶದವ್ರದ್ದು ಯಾರ್ಯಾರೋ ನೋಡಿದ್ವಿ. ನಮ್ಮ ಕನ್ನಡದಲ್ಲಿ ಒಂದು ಇರಲಿ, ನೋಡ್ಕೊಂಡ್ರಿ. ಸಖತ್ ಹೆವಿ ಇದೆ ಇದು. ಈ ಲೋಗೋ ಇಲ್ಲ ಅಂದರೆ ನೋಡಿ, ಈ ಲೋಗೋ ಇಲ್ಲ ಅಂತಂದರೆ ನಿಮಗೆ ಇದು ಏನೋ ದುಡ್ಡಿಟ್ಬಿಟ್ಟು ತೊಗೊಂಡೋಗ್ತಾರ ಸೂಟ್ ಕೇಸು, ಆ ರೀತಿ. ಸೊ ನೋಡಿದ್ರಾ ಡೈಮಂಡ್ ಪ್ಲೇ ಬಟನ್? ನಮಗೂ ಯಾವತ್ತಾರು ಬರಲಿ ಅಂತ ವಿಶ್ ಮಾಡಿ. ಸೊ ಇದು ನೀವೇನು ನೋಡ್ತಾ ಇದ್ದೀರಾ, ಆನಂದ್ ಆಡಿಯೋದವರ ಆಫೀಸ್. ಇದು ನಿಮಗೆ ರಿಸೆಪ್ಷನ್ ಒಂದ್ಸರಿ ತೋರಿಸ್ಬಿಡ್ತೀನಿ ನಾನು. ಸರ್ ನೋಡ್ಬೋದಲ್ಲ ರಿಸೆಪ್ಷನ್? ಇದು ರಿಸೆಪ್ಷನ್ ಆನಂದ್ ಆಡಿಯೋದವರು. ಹಿಂಗಿದೆ. ಇಲ್ಲೊಂದು ಟಿ ವಿ ಇದೆ. ಅವರ ಸಾಂಗ್ಸು ಸೌಂಡ್ಲೆಸ್ ಆಗಿ ಈ ಟಿ ವಿಯಲ್ಲಿ ಪ್ಲೇ ಆಗ್ತಿರುತ್ತೆ. ಇಲ್ಲೊಂದು ಫೋಟೋ ಇದೆ. ಇದು ಅವರ ಅಣ್ಣ ಶ್ಯಾಮ್ ಅವರ ಬ್ರದರ್ ಅಂತೆ. ಸರ್ ನಿಮ್ಮ ಬ್ರದರ್ ಅಲ್ಲ? ಇದು ಬ್ರದರ್ ಅಂತೆ. ಇದು ರಿಸೆಪ್ಷನ್ನು ನೋಡೋಕ್ಕೆ ಹಿಂಗಿದೆ. ಅಲ್ಲಿ ಶ್ಯಾಮ್ ಸರ್ ನಿಂತ್ಕೊಂಡಿದ್ದಾರೆ. ಓಕೆ, ಇಷ್ಟಿದೆ ಆನಂದ್ ಆಡಿಯೋದ ಆಫೀಸ್. ಚೆನ್ನಾಗಿ ಮಾಡಿದ್ದಾರೆ ಆಫೀಸ್. ಇದು ನಮ್ಮ ಶ್ಯಾಮ್ ಸರ್ ಕ್ಯಾಬಿನ್ ನೋಡಿ. ಬಂದರೆ ಹಿಂಗೆ ಕಾಣುತ್ತೆ. ಸರ್ ಒನ್ಸ್ ಅಗೇನ್
ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಇಡೀ ಕನ್ನಡ ಜನತೆಗೆ ತುಂಬ ಧನ್ಯವಾದಗಳು. ಯಾಕಂದರೆ 1 ಕೋಟಿ ಸಬ್ಸ್ಕ್ರೈಬರ್ಸ್ ಅಂದರೆ ನಮ್ಮ 6 ಕೋಟಿನಲ್ಲಿ 1 ಕೋಟಿ ಸಬ್ಸ್ಕ್ರೈಬರ್ಸ್ ನಮ್ಮನ್ನು ಫಾಲೋ ಮಾಡ್ತಿದ್ದಾರೆ. ಸೊ ಇನ್ನೂ 5 ಕೋಟಿ ಬಾಕಿ ಇದೆ, ಅದನ್ನು ಬೇಗ ನಾವು ಟಾರ್ಗೆಟ್ ಅಚೀವ್ ಮಾಡ್ತೀವಿ. ಥ್ಯಾಂಕ್ ಯು. ಬೇಗ ಎಲ್ಲರೂ ಆನಂದ್ ಅಡಿಯೋದವರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಹಂಗೆ ನಮ್ಮೂ ಮಾಡ್ಕೊಳ್ಳಿ. ನಮಗೊಂದು ಗೋಲ್ಡ್ ಆದ್ರೂ ಬರೋಂಗ್ ಮಾಡ್ರಿ, ಡೈಮಂಡ್ ಬೇಡ, ಮಾಡಿ ಬೇಗ ಗೋಲ್ಡ್ ಆದ್ರೂ ಬರೋಂಗ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ ಈ ವಿಡಿಯೋ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ವಿಡಿಯೋಗಳು ಸಿಗೋಣ. ಥ್ಯಾಂಕ್ ಯು ಸೊ ಮಚ್. ಥ್ಯಾಂಕ್ ಯು.